ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಂಗಳೂರಿಗೆ ಕೇಂದ್ರ ಈಗ ಗಿಫ್ಟ್ ಕೊಟ್ಟಿದೆ. ಮೆಟ್ರೋ ಮೂರನೇ ಹಂತದ ಯೋಜನೆಗೆ ಕೇಂದ್ರದಿಂದ ಗಿಫ್ಟ್ ಸಿಕ್ಕಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಮೂರನೇ ಹಂತದ ಯೋಜನೆಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂಥದ್ದು ಕೇಂದ್ರ ಸಚಿವ ಸಂಪುಟದಿಂದ ಈಗ ಮೂರನೇ ಹಂತದ ಯೋಜನೆಗೆ ಒಪ್ಪಿಗೆ ಸಿಕ್ಕಿದೆ. ಮೂರನೇ ಹಂತದ ಎರಡು ಕಾರಿಡಾರ್ಗೆ ಅಷ್ಟು ಅಂತ ಕೇಂದ್ರ ಸಂಪುಟ ಹೇಳಿರುವಂಥದ್ದು. ಮೂರನೇ ಹಂತದ 44.65 ಕಿಲೋಮೀಟರ್ ಮಾರ್ಗಕ್ಕೆ ಈಗ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದೆ. ಸುಮಾರು 15,611 ಕೋಟಿ ಯೋಜನೆಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಂಗಳೂರಿಗೆ ಕೇಂದ್ರ ಈಗ ಗಿಫ್ಟ್ ಕೊಟ್ಟಿದೆ. ಮೆಟ್ರೋ ಮೂರನೇ ಹಂತದ ಯೋಜನೆಗೆ ಕೇಂದ್ರದಿಂದ ಗಿಫ್ಟ್ ಸಿಕ್ಕಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಮೂರನೇ ಹಂತದ ಯೋಜನೆಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂಥದ್ದು ಕೇಂದ್ರ ಸಚಿವ ಸಂಪುಟದಿಂದ ಈಗ ಮೂರನೇ ಹಂತದ ಯೋಜನೆಗೆ ಒಪ್ಪಿಗೆ ಸಿಕ್ಕಿದೆ. ಮೂರನೇ ಹಂತದ ಎರಡು ಕಾರಿಡಾರ್ಗೆ ಅಷ್ಟು ಅಂತ ಕೇಂದ್ರ ಸಂಪುಟ ಹೇಳಿರುವಂಥದ್ದು. ಮೂರನೇ ಹಂತದ 44.65 ಕಿಲೋಮೀಟರ್ ಮಾರ್ಗಕ್ಕೆ ಈಗ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದೆ. ಸುಮಾರು 15,611 ಕೋಟಿ ಯೋಜನೆಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಂಗಳೂರಿಗೆ ಕೇಂದ್ರ ಈಗ ಗಿಫ್ಟ್ ಕೊಟ್ಟಿದೆ. ಮೆಟ್ರೋ ಮೂರನೇ ಹಂತದ ಯೋಜನೆಗೆ ಕೇಂದ್ರದಿಂದ ಗಿಫ್ಟ್ ಸಿಕ್ಕಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಮೂರನೇ ಹಂತದ ಯೋಜನೆಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂಥದ್ದು ಕೇಂದ್ರ ಸಚಿವ ಸಂಪುಟದಿಂದ ಈಗ ಮೂರನೇ ಹಂತದ ಯೋಜನೆಗೆ ಒಪ್ಪಿಗೆ ಸಿಕ್ಕಿದೆ. ಮೂರನೇ ಹಂತದ ಎರಡು ಕಾರಿಡಾರ್ಗೆ ಅಷ್ಟು ಅಂತ ಕೇಂದ್ರ ಸಂಪುಟ ಹೇಳಿರುವಂಥದ್ದು. ಮೂರನೇ ಹಂತದ 44.65 ಕಿಲೋಮೀಟರ್ ಮಾರ್ಗಕ್ಕೆ ಈಗ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದೆ. ಸುಮಾರು 15,611 ಕೋಟಿ ಯೋಜನೆಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಂಗಳೂರಿಗೆ ಕೇಂದ್ರ ಈಗ ಗಿಫ್ಟ್ ಕೊಟ್ಟಿದೆ. ಮೆಟ್ರೋ ಮೂರನೇ ಹಂತದ ಯೋಜನೆಗೆ ಕೇಂದ್ರದಿಂದ ಗಿಫ್ಟ್ ಸಿಕ್ಕಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಮೂರನೇ ಹಂತದ ಯೋಜನೆಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂಥದ್ದು ಕೇಂದ್ರ ಸಚಿವ ಸಂಪುಟದಿಂದ ಈಗ ಮೂರನೇ ಹಂತದ ಯೋಜನೆಗೆ ಒಪ್ಪಿಗೆ ಸಿಕ್ಕಿದೆ. ಮೂರನೇ ಹಂತದ ಎರಡು ಕಾರಿಡಾರ್ಗೆ ಅಷ್ಟು ಅಂತ ಕೇಂದ್ರ ಸಂಪುಟ ಹೇಳಿರುವಂಥದ್ದು. ಮೂರನೇ ಹಂತದ 44.65 ಕಿಲೋಮೀಟರ್ ಮಾರ್ಗಕ್ಕೆ ಈಗ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದೆ. ಸುಮಾರು 15,611 ಕೋಟಿ ಯೋಜನೆಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಂಗಳೂರಿಗೆ ಕೇಂದ್ರ ಈಗ ಗಿಫ್ಟ್ ಕೊಟ್ಟಿದೆ. ಮೆಟ್ರೋ ಮೂರನೇ ಹಂತದ ಯೋಜನೆಗೆ ಕೇಂದ್ರದಿಂದ ಗಿಫ್ಟ್ ಸಿಕ್ಕಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಮೂರನೇ ಹಂತದ ಯೋಜನೆಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂಥದ್ದು ಕೇಂದ್ರ ಸಚಿವ ಸಂಪುಟದಿಂದ ಈಗ ಮೂರನೇ ಹಂತದ ಯೋಜನೆಗೆ ಒಪ್ಪಿಗೆ ಸಿಕ್ಕಿದೆ. ಮೂರನೇ ಹಂತದ ಎರಡು ಕಾರಿಡಾರ್ಗೆ ಅಷ್ಟು ಅಂತ ಕೇಂದ್ರ ಸಂಪುಟ ಹೇಳಿರುವಂಥದ್ದು. ಮೂರನೇ ಹಂತದ 44.65 ಕಿಲೋಮೀಟರ್ ಮಾರ್ಗಕ್ಕೆ ಈಗ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದೆ. ಸುಮಾರು 15,611 ಕೋಟಿ ಯೋಜನೆಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿರುವಂಥದ್ದು. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.